ಸ್ನೇಹಿತರೆ, ಎಂ ಟು ಹೆಲ್ತ್ಗೆ ಸ್ವಾಗತ. ಗೆಳೆಯರೇ, ಕಿವಿ ಚುಚ್ಚೋ ಶಾಸ್ತ್ರದ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಹುಟ್ಟಿದ 3 ತಿಂಗಳಿಗೋ ಇಲ್ಲ 5ನೇ ತಿಂಗಳಿಗೋ ಇಲ್ಲ 9ನೇ ತಿಂಗಳಿಗೋ ಮಕ್ಕಳಿಗೆ ಕಿವಿ ಚುಚ್ಚೋ ಪದ್ಧತಿ ನಮ್ಮಲ್ಲಿದೆ. ಇದನ್ನು ಷೋಡಶ ಸಂಸ್ಕಾರಗಳ ಪೈಕಿ ಒಂದು ಅಂತಲೇ ನಾವು ಕರಿತೀವಿ. ಕಿವಿ ಚುಚ್ಚೋದು ಧಾರ್ಮಿಕ ಪದ್ಧತಿ ಅನ್ನಿಸ್ಕೊಂಡ್ರು ಈ ಆಚರಣೆ ಹಿಂದೆ ವೈಜ್ಞಾನಿಕ ಕಾರಣಗಳಿವೆ. ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಲಾಭಗಳಿವೆ. ಕಿವಿಯ ಕೆಳಭಾಗದಲ್ಲಿನ ಕೆಲ ಬಿಂದುಗಳನ್ನು ಆಕ್ಟಿವೇಟ್ ಮಾಡೋದ್ರಿಂದ ಮಾನಸಿಕ ಹಾಗೂ ದೈಹಿಕ ಸಮಸ್ಯೆಗಳನ್ನು ನಿಯಂತ್ರಿಸೋದ್ರಲ್ಲಿ ಸಹಾಯಕಾರಿಯಾಗುತ್ತವೆ ಅಂತ ಹೇಳುತ್ತೆ. ಆಯುರ್ವೇದದ ಮರ್ಮ ವಿಜ್ಞಾನ ಸಾಮಾನ್ಯವಾಗಿ ನೀವು ಗಮನಿಸಿರಬಹುದು. 1.5-2 ವರ್ಷದ ಮಕ್ಕಳು ಕೆಲವೊಮ್ಮೆ ಮಲಗಿದಲ್ಲೇ ಬೆಚ್ಚಿ ಬೀಳ್ತಾರೆ. ನಿದ್ರೆ ಬಾರದೆ ಜೋರಾಗಿ ಅಳೋದಕ್ಕೆ ಶುರುವಿಟ್ಟುಕೊಳ್ತಾರೆ. ಕೆಲವು ಮಕ್ಕಳಂತೂ ಪದೇ ಪದೇ ಅತಿಯಾದ ಜ್ವರದಿಂದ ಬಳಲ್ತಾರೆ. ಕೆಲವೊಮ್ಮೆಯಂತೂ ಪುಟ್ಟ ಮಕ್ಕಳು ಮೂರ್ಛೆ ರೋಗದಂತಹ ಗಂಭೀರ ಸಮಸ್ಯೆಯನ್ನು ಕೂಡ ಎದುರಿಸ್ತಾರೆ. ಇದೆಲ್ಲದಕ್ಕೂ ಚಿಕಿತ್ಸೆ ಇರೋದು ಕಿವಿಯ ಭಾಗದಲ್ಲಿನ ಸೂಕ್ಷ್ಮ ಬಿಂದುಗಳಲ್ಲಿ. ಸಾಮಾನ್ಯವಾಗಿ ಮಕ್ಕಳು ಇಂತಹ ಸಮಸ್ಯೆಯನ್ನು ಎದುರಿಸ್ತಿದ್ರೆ ಅದಕ್ಕೆ ಪೋಷಕರೇ ಮನೆಯಲ್ಲಿ ಒಂದಷ್ಟು ಚಿಕಿತ್ಸೆ ಕೊಡುವ ಪ್ರಯತ್ನ ಮಾಡಬಹುದು. ಅದಕ್ಕೆ ಬೇಕಾಗುವ ಸರಳ ಮರ್ಮ ಚಿಕಿತ್ಸೆಯ ಟಿಪ್ಸ್ ಕೊಡ್ತಿದ್ದಾರೆ ಮೈಸೂರಿನ ಆಯುರ್ಮಾಟಂ ಚಿಕಿತ್ಸಾ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಮನು ಮೆನನ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನು ಮೆನನ್ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷವಾಗಿರೋ ಮರ್ಮದ ಬಗ್ಗೆ ನಾನು ನಿಮ್ಗೆ ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಇದು ನಮ್ಮ ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದನೂ ಎಲ್ಲರಿಗೂ ಗೊತ್ತಿರೋಂಥ ಒಂದು ಪಾಯಿಂಟೇ ಇದು, ಈ ಒಂದು ಮರ್ಮ ಪಾಯಿಂಟು. ಅದ್ರ ಬಗ್ಗೆ ಅದು ಹಾಗೂ ಅದನ್ನು ಸ್ಟಿಮ್ಯುಲೇಟ್ ಮಾಡೋದ್ರಿಂದ ಆಗುವಂಥ ಒಳ್ಳೆ ಉಪಯೋಗದ ಬಗ್ಗೆ ಇವತ್ತು ತಿಳ್ಸೋಕೆ ಹೋಗ್ತಿದ್ದೀನಿ. ಎಸ್ಪೆಷಲಿ 2-3 ವಯಸ್ಸಿಗಿಂತ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವಂಥ ಸಮಸ್ಯೆಗಳಿಗಿರೋಂಥ ಪರಿಹಾರ ಕೊಡೋಂಥ ಒಂದು ವಿಶೇಷವಾಗಿರೋ ಮರ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ನೋಡಿರಬೇಕು, 2 ವಯಸ್ಸು ಕೆಳಗಿರೋ ಮಕ್ಕಳಲ್ಲಿ ಕನ್ವರ್ಷನ್ಸ್ ಆಗೋಂಥದ್ದು. ಕನ್ವರ್ಷನ್ಸ್ ಅಂದರೆ ಫಿಟ್ಸ್ ಥರ ಕೈಕಾಲು ಬಿಗಿಯಾಗಿ ಈ ಥರ ಕೈಕಾಲು ಹಿಂದೆ ಮಾಡಿ ಆಗುವಂಥ ಕನ್ವರ್ಷನ್ ಆಗೋಂಥ ಸನ್ನಿವೇಶ ನೀವು ನೋಡಿರಬೇಕು. ಇಲ್ಲಾಂದರೆ ಅತಿ ಜ್ವರ ಬರೋಂಥದ್ದು, ಮತ್ತು ರಾತ್ರಿ ಮಗು ಮಲಗಿರೋಗಿ ಬೆಚ್ಚಿಬೀಳೋಂಥದ್ದು, ಈ ಥರ ಹೀಗೆ ಆಗಾಗ ಬೆಚ್ಚಿಬೀಳೋಂಥ ಹಲವಾರು ಸನ್ನಿವೇಶಗಳನ್ನ ನೀವು ನೋಡಿರ್ತೀರ. ಬೀಯಿಂಗ್ ಎ ಪೇರೆಂಟ್ ಅಂದರೆ ಒಂದು ತಂದೆ ತಾಯಿಯಾಗಿ ಅಲ್ಲಿ ನಮಗೆ ಕೊಡುವಂಥ ಸಂಕಟ, ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತೇಳಿ ನಮಗೆ ತಿಳಿದೇ ಆಗುವಂಥ ಒಂದು ವಿಮಿಷ್ಠೆ ಇದೆಯಲ್ಲ, ಅದು ತುಂಬ ನೋವು ಕೊಡೋಂಥ ಒಂದು ವಿಷಯ. ಸೊ ಅದು ನಮ್ಮ ತಂದೆ ತಾಯಿಗೂ ಖಿನ್ನತೆ ಒಳಗಾಗುವಂಥ ಒಂದು ಸಂದರ್ಭ ತರುವಂಥ ಒಂದು ಸನ್ನಿವೇಶ ಕೂಡ ಅದು. ಸೊ ಇದನ್ನು ಹೇಗೆ ನಾವು ಗುಣಪಡಿಸ್ಬೋದು, ಇಲ್ಲ ಎಮರ್ಜೆನ್ಸಿ ಅಂತ ಏನು ಹೇಳ್ತೀವಿ, ಒಂದು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ, ಆ ಮಾಡಿದ ತಕ್ಷಣ ನಿಮಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಡಾಕ್ಟ್ರ್ ಕರೆಯೋದು, ಎಲ್ಲಿ ಕರ್ಕೊಂಡು ಹೋಗೋದು ಏನು, ಅದ್ರ ಬದಲಾಗಿ ಏನು ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಅಂತ, ಈಗ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ದೊಡ್ಡವ್ರಿಗೆಲ್ಲ ನಾನು ಮುಂಚೆ ವೀಡಿಯೋಗಳಲ್ಲಿ ಹೇಗೆ ಹೇಳಿದ್ದೀನಿ, ಅದೇ ಇಲ್ಲಾಂದರೆ ಫಿಟ್ಸ್ ಬಂದಾಗ ಏನು ಪಾಯಿಂಟ್ಸ್ಗಳನ್ನ ಸ್ಟಿಮ್ಯುಲೇಟ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಭಾಳಷ್ಟು ಜನ ನಂಗೆ ಕರೆದು ಹೇಳಿದ್ದಾರೆ, ಅದರಿಂದ ಭಾಳಷ್ಟು ಉಪಯೋಗ ಆಗ್ತಾಯಿದೆ ಅಂತ. ಈ ಒಂದು ವಿಷಯನ ಕೂಡ 2 ವಯಸ್ಸು ಮಕ್ಕಳ ಕೆಳಗೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಖಡಾಖಂಡಿತವಾಗಲೂ ಆ ಮಗು ಅದರಿಂದ ಹುಷಾರಾಗುತ್ತೆ ಹಾಗೂ ಆ ಸನ್ನಿವೇಶಗಳಿಂದ ಆಚೆ ಬಂದು ಆರೋಗ್ಯವಾಗಿ ಬೆಳೆಯುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದು ಸಿಂಪಲಾಗಿ ಹೇಳೋದಾದರೆ ನೀವು ನೋಡಿರಬೇಕು, ಪೂರ್ವಿಕರ ಕಾಲದಿಂದ ಬಂದಂಥ ಪ್ರಾಕ್ಟೀಸು ನಮ್ಮ ಕಿವಿ ಓಲೆ ಚುಚ್ಚಿಸ್ಕೊಳ್ಳೋಂಥದ್ದು. ಅದು ನೀವು ನೋಡಿದ್ದೀರಾ, 21 ದಿನ 48 ದಿನ 5 ತಿಂಗಳು 6 ತಿಂಗಳು ಹೀಗೆ 1 ವಯಸ್ಸೊಳಗೇ ಮಗುಗೆ ಕಿವಿ ಚುಚ್ಚುವಂಥ ಒಂದು ವ್ಯವಸ್ಥೆ ನಮ್ಮ ಎಲ್ಲ ಧರ್ಮಗಳಲ್ಲೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಇದನ್ನು ಮೊದಲಿಂದನೂ ಹೇಳ್ಕೊಂಬಂದಿದ್ದಾರೆ. ಇದು ನಮ್ಮ ಆಯುರ್ವೇದ ಇರುವಂಥ ಹಿರೀಕರು ಋಷಿಮುನಿಗಳು ಹೇಳ್ಕೊಟ್ಟಂಥ ಒಂದು ಸೀಕ್ರೆಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ 2 ಕಿವಿಗಳು ಪಾಯಿಂಟ್ ಅಂದರೆ ಇಲ್ಲಿ ನೋಡಿ, ಈ ಪಾಯಿಂಟ್ ಬರುತ್ತಲ್ಲ ನಮಗೆ ಕಿವಿ ಚುಚ್ಚುವಂಥ ವಾಲೆ ಚುಚ್ಚುವಂಥ ಪಾಯಿಂಟ್ ಏನು ಬರುತ್ತೆ, ಮೇನ್ ಪಾಯಿಂಟ್, ಈ 2 ಕಿವಿಗಳಿಗೆ ನಾವು ತೂತ್ ಮಾಡಿ ಕಿವಿ ಓಲೆ ಆಗಿದಾಗ ಈ ಥರ ಸಮಸ್ಯೆಗಳಿಂದ ಪರಿಹಾರ ಸಿಕ್ಕುತ್ತೆ ಅನ್ನೋ ಒಂದು ನಂಬಿಕೆ, ಅದು ವಿಶ್ವಾಸ ಹಾಗೂ ಸತ್ಯ ಕೂಡ. ನಮಗೆ ಯಾವ ಕಾಯಿಲೆಗಳಿಂದನೂ ಮಗು ಬಳಲಲ್ಲ. ಆಮೇಲೆ ಎಲ್ಲ ನಮ್ಮ ಶರೀರದಲ್ಲಿರೋ ಎಲ್ಲ ರಕ್ತನಾಡಿಗಳನ್ನು ಎಬ್ಬಿಸಿ ಚೆನ್ನಾಗಿ ಸಂಚಲನ ಕೊಡುವಂಥ ಒಂದು ವಿಶಿಷ್ಟವಾಗಿರೋ ಮರ್ಮ ನಮ್ಮ ಕಿವಿಯಲ್ಲಿ ಈ ಕಂಡುಬರುವಂಥ ಮರ್ಮ. ಈ ಮರ್ಮನ ನಾವು ಕಿವಿ ಓಲೆ ಚುಚ್ಚಿರೋರಿಗೆ ಈ ಥರ ಅಂದರೆ ಫಿಟ್ಸ್ ಥರ, ಕನ್ವರ್ಷನ್ ಥರ,
ಮತ್ತು ತುಂಬ ಅತಿ ಜ್ವರ ಬಂದು ಬಂದು ಹೋಗೋಂಥದ್ದು, ಭಯ ಬೀಳೋಂಥದ್ದು, ಈ ಥರದ್ದು ಕಂಡು ಬರೋಲ್ಲ ನಾರ್ಮಲಾಗಿ ನಾವು ಕಿವಿ ಒಲೆ ಚುಚ್ಚಿರೋಂಥ ಮಕ್ಕಳಿಗೆ. ಅದರಲ್ಲೂ ಕಂಡು ಬಂದರೆ ಅದಕ್ಕೂ ಕೂಡ ಮರ್ಮ ಚಿಕಿತ್ಸೆ ವಿಶೇಷವಾಗಿ ಬೇರೆ ಒಂದು ಸ್ಥಾನನ ಹೇಳಿದೆ. ಸೊ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡೋದು ಏನಂತೇಳಿದ್ರೆ, ನೀವು ಇಷ್ಟೇ ಮಾಡಬೇಕಾಗಿರೋದು, 2 ವಯಸ್ಸು ಮಗುಕ್ಕಿಂತ ಚಿಕ್ಕ ವಯಸ್ಸಲ್ಲಿರುವಂಥ ಮಕ್ಕಳಿಗೆ ಈ ಥರ ಸಮಸ್ಯೆಗಳು ಕಂಡು ಬಂದಲ್ಲಿ ನಮ್ಮ 2 ಈ ಬೆಟ್ಟಗಳನ್ನ ಹಿಡ್ಕೊಂಡು ಹೀಗೆ ಜಸ್ಟ್ ಇದನ್ನು ಸಪೋರ್ಟ್ ಕೊಟ್ಕೊಂಡು ಒಂದು 30 ಸೆಕೆಂಡ್ ಮೀಡಿಯಮ್ ಪ್ರೆಷರಲ್ಲಿ, ಮಗು ತುಂಬ ಚಿಕ್ಕದಾಗಿರುತ್ತೆ ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು, ಇನ್ನು ಇಟ್ಕೊಂಡು 30 ಸೆಕೆಂಡ್ ಲೈಟಾಗಿ ಒಂದು ಮೀಡಿಯಮ್ ಪ್ರೆಷರಲ್ಲಿ ಅಮ್ಕಿ ಇಟ್ಕೊಂಡು ನಾವೊಂದು 30 ಕೌಂಟನ್ನ ಮಾಡೋಂಥದ್ದು. ಇದಾದ ನಂತರ ಎಡಕಿವಿಯಲ್ಲಿ ಇರುವಂಥ ಆ ಭಾಗದಲ್ಲೂ ಒಂದು 30 ಕೌಂಟನ್ನ ಮಾಡೋಂಥದ್ದು, ಕಂಟಿನ್ಯೂಸ್ ಆಗಿ ಪ್ರೆಸ್ ಮಾಡಿ ಇಟ್ಕೊಳ್ಳೋಂಥದ್ದು. ಇದು ನಾನು ಯಾರಿಗೆ ಹೇಳ್ತಾ ಇರೋದು ಅಂದರೆ, ವಿಶೇಷವಾಗಿ ಕೆಲವೊಂದು ರಾಜ್ಯಗಳಲ್ಲಿ, ಕೆಲವೊಂದು ಭಾಗಗಳಲ್ಲಿ, ನಮ್ಮ ಭಾರತದ ಭಾಗಗಳಲ್ಲಿ ಹೆಣ್ಮಕ್ಳಿಗೆ ಕಿವಿ ಚುಚ್ಚುತ್ತಾರೆ, ಗಂಡು ಮಕ್ಳಿಗೆ ಚುಚ್ಚಲ್ಲ, ಕೆಲವೊಂದು ಕಡೆ ಎಲ್ಲರಿಗೂ ಚುಚ್ಚುತ್ತಾರೆ. ಸೊ ಗಂಡು ಮಕ್ಳಿಗೆ ಯಾರಿಗೆ ಮಾಡಿರಲ್ಲ ಅಂಥವ್ರಿಗೆ ಈ ಪಾಯಿಂಟನ್ನು ಸ್ಟಿಮ್ಯುಲೇಟ್ ಮಾಡೋಂಥ ಮಾಡಿ 30 ಸೆಕೆಂಡ್ಸು 30 ಸೆಕೆಂಡ್ಸು ನೀವು ಹಿಡ್ಕೊಂಡು ಬಿಟ್ಟರೆ ಮಗು ಎಷ್ಟೇ ಒದ್ದಾಡ್ತಾ ಇದ್ರೂ ಸರಿ ತಕ್ಕಂಥ ರೆಡಿ ಆಗಿಬಿಡುತ್ತೆ. ನೀವು ಅದು ನೋಡಿದ್ರೆ ಆಶ್ಚರ್ಯ ಪಡ್ತೀರಾ, ಹೀಗಿದೆಲ್ಲ ಸತ್ಯನ ಅಂತ ಸತ್ಯವಾಗಲೂ ನಡೆಯುವಂಥ ವಿಷಯನೇ. ನೀವು ಇದನ್ನು ಸರಿಯಾಗಿ ಸ್ಟಿಮ್ಯುಲೇಟ್ ಮಾಡಿ ಮತ್ತು ದಿನನಿತ್ಯ ಇದನ್ನು ಮಾಡ್ಕೊಂಬನ್ನಿ. ಹಾಗೆ ಬರ್ತಾ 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 ಮಗುದು ಅವಾಗವಾಗ ಬರ್ತಾರಂಥ ಸಮಸ್ಯೆಗಳಿಗೆ ಪರಿಪೂರ್ಣ ಪ್ರಮಾಣದಲ್ಲಿ ಒಂದು ಪರಿಹಾರ ಸಿಕ್ಕಿ ಆ ಮಗು ತುಂಬ ಆರೋಗ್ಯವಾಗಿ ಬೆಳೆಯೋಕ್ಕೆ ಸಹಕಾರಿಯಾಗುತ್ತೆ. ಸೊ ನಾನಾಗಲೇ ಹೇಳಿ ಬಂದಾಗೆ ಕಿವಿ ಒಲೆ ಇಲ್ಲದೇ ಇರೋರಿಗೆ ಈ ಥರ ಸಮಸ್ಯೆಗಳು ಭಾಳ ಕಂಡುಬರುತ್ತೆ. ಇನ್ನು ಕೆಲವೊಬ್ಬರಲ್ಲಿ ನೀವು ಕಿವಿ ಒಲೆ ಇದ್ದರೂ ಕೂಡ ನಮ್ಮ ಮಕ್ಕಳಲ್ಲಿ ಈ ಥರ ಕಂಡು ಬರ್ತಾ ಇದೆ ಅಂತೇಳಿದ್ರೆ ಅದಕ್ಕೆ ಕಿವಿ ಪ್ರೆಸ್ ಮಾಡೋದಕ್ಕಿಂತ, ಯಾಕಂದರೆ ಅಲ್ಲಿ ಕಿವಿ ತೂತು ಮಾಡಿದರೆ ಅದೇ ಅದಕ್ಕೆ ದೊಡ್ಡ ಪರಿಹಾರ ಆಲ್ರೆಡಿ ಕೊಟ್ಟಾದಂಥದ್ದು. ಅದರಲ್ಲೂ ಜಾಸ್ತಿ ಅವರಿಗೆ ಬಿಟ್ಟು ಬಿಟ್ಟದ್ದು ಬಿಡದೆ ಅಳದಂಥದ್ದು, ಮತ್ತು ತುಂಬ ಬೆಚ್ಚಿ ಬೀಳೋವಂಥದ್ದು, ಮತ್ತು ಫಿಟ್ಸ್ ಬರುವಂಥ ಸಮಸ್ಯೆಗಳು ಕಾಣೋಂಥದ್ದು ಮಕ್ಕಳಲ್ಲಿ, ತುಂಬ ಮೈನ ಗಟ್ಟಿ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಬಂದಲ್ಲಿ ಈ ಒಂದು ಚಿಕಿತ್ಸೆನ ಅವ್ರಿಗೆ ಮಾಡಿ. ಕಿವಿ ಒಲೆ ಹಾಕಿರೋರಿಗೆ ಹೇಳ್ತಾರೆ ನಾನು, ಅಂದರೆ ಕಿವಿ ಒಲೆ ಚುಚ್ಚಿರೋರಿಗೆ. ಸೊ ನಮ್ಮ ಈ ಬೆರಳೇನಿದೆ, ಈ ಬೆರಳದು ಬೋನ್ ತುದಿ ಆಗುತ್ತಲ್ಲ, ಈ ಬೆರಳದು ಬೋನ್ ತುದಿ, ಹೆಬ್ಬೆರಳದು ಮತ್ತು ಇದರದು ಬೋನ್ ತುದಿ ಆದಾಗ ನಮ್ಗೆ ಇಲ್ಲೊಂದು ಹಳ್ಳ ಸಿಗುತ್ತೆ ನೋಡಿ, ಈ ಒಂದು ಹಳ್ಳ ಸಿಗುತ್ತೆ. ಈ ಪಾಯಿಂಟನ್ನ ಕೆಳಗೆ ಒಂದು ಬೆಟ್ಟಿಡ್ಕೊಂಡು ಮೇಲೆ ಇದನ್ನ ಹಿಡ್ಕೊಂಡು ಇದನ್ನು 30 ಸೆಕೆಂಡ್ ಅಮ್ಕಿಡ್ಕೊಳ್ಳೋದು, 30 ಸೆಕೆಂಡ್ಸ್ ಅಮ್ಕಿಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ಆ ಮಗುದು ಆ ಸಮಸ್ಯೆ ಪರಿಹಾರ ಆಗುತ್ತೆ, ಇಮ್ಮಿಡಿಯೇಟಾಗಿ ಆಗುತ್ತೆ. ಆ್ಯಂಡ್ ಇದನ್ನು ರೆಗ್ಯುಲರ್ ಆಗಿ ದಿನ ಒಂದು 30 ಸೆಕೆಂಡ್ಸ್ ಈ ಥರ ಅಮ್ಕಿಡ್ಕೊಂಡ್ರೆ ಮೀಡಿಯಮ್ ಆಗಿ ಇಡಬೇಕು. ಪುಟಾಣಿ ಕೈ ಆಗಿರುತ್ತೆ, ಪುಟಾಣಿ ಮಗು ಆಗಿರುತ್ತೆ. ಸೊ ನೋಡಿಕೊಂಡು ನೋವು ಮಾಡದೇ ಇರೋಂಗೆ ಮೀಡಿಯಮ್ ಆಗಿ ಜಸ್ಟಿಗೆ ಇಟ್ಕೊಂಡ್ರೆ ಸಾಕು, ಹೋಲಿರೋ ಕಡೆಗೆ ಆ ಮಗುದು ಸಮಸ್ಯೆ ಪೂರ್ಣ ಪ್ರಮಾಣದಲ್ಲೇ ಪರಿಹಾರ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ದಯಮಾಡಿ ಮಕ್ಕಳಲ್ಲಿ ಮಾಡಿ, ಮಕ್ಕಳ ಆರೋಗ್ಯನ ಕಾಪಾಡಿ ಹಾಗೂ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿ ಅವ್ರನ್ನ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ದಯಮಾಡಿ ಮಕ್ಕಳನ್ನ ಚೆನ್ನಾಗಿ ಆರೋಗ್ಯ ಕೊಟ್ಟು ಅವ್ರನ್ನ ಎಲ್ಲ ರೀತಿಯಲ್ಲಿರೋ ಪೌಷ್ಟಿಕ ಇರೋಂಥ ಒಳ್ಳೆ ಆಹಾರನ ಕೊಟ್ಟು ಬೆಳೆಸಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಇಷ್ಟು ಮಾಡಿದರೆ ಬಹುಶಃ ಸಾಕಾಗತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯ ಅಗತ್ಯ ಇದ್ದರೆ ಆಯುರ್ಮಾಟಮ್ ಚಿಕಿತ್ಸಾ ಕೇಂದ್ರದ ವೈದ್ಯರನ್ನು ಸಂಪರ್ಕಿಸಿ ಹೆಚ್ಚಿನ ಸಲಹೆ ಹಾಗೂ ಮಾರ್ಗದರ್ಶನಗಳನ್ನು ನೀವು ಪಡೆಯಬಹುದು. ಇನ್ನು ನಿಮ್ಮ ಸ್ನೇಹಿತರ ಮಕ್ಕಳು ಇಂಥ ಸಮಸ್ಯೆ ಎದುರಿಸ್ತಿರಬಹುದಲ್ವಾ? ಈ ವಿಡಿಯೋ ಶೇರ್ ಮಾಡಿ ಅವರಿಗೂ ಈ ವಿಚಾರ ತಿಳಿಸಿ. ಇದಲ್ಲದೆ ಇನ್ನೂ ಹಲವಾರು ಗಂಭೀರ ಸಮಸ್ಯೆಗಳಿಗೂ ಮರ್ಮ ಚಿಕಿತ್ಸೆಯಲ್ಲಿ ಪರಿಹಾರ ಇದೆ. ಪಾರ್ಶ್ವವಾಯು, ನರ ಸಂಬಂಧಿ ಸಮಸ್ಯೆಗಳು, ಬೆನ್ನುಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು, ದೀರ್ಘಕಾಲೀನ ನೋವುಗಳು ಸೇರಿದ ಹಾಗೆ ನಾನಾ ರೀತಿಯ ಸಮಸ್ಯೆಗಳಿಗೆ ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲದೆ ಸಹಜ ಆಯುರ್ವೇದ ವೈದ್ಯ ಪದ್ಧತಿಯ ಮೂಲಕ ಇಲ್ಲಿ ಚಿಕಿತ್ಸೆ ನೀಡಲಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆಯುರ್ಮಾಟಮ್ ಚಿಕಿತ್ಸಾ ಕೇಂದ್ರವನ್ನು ಸಂಪರ್ಕಿಸಿ. ಈ ಚಿಕಿತ್ಸಾ ಕೇಂದ್ರದ ವಿಳಾಸ ಆಯುರ್ಮಾಟಮ್ ಆಯುರ್ವೇದ ಹೆಲ್ತ್ ವಿಲೇಜ್, ಬಿಹೈಂಡ್ ಕುಸುಮ ಚಂದ್ರಶೇಖರ್ ಕನ್ವೆನ್ಷನ್ ಹಾಲ್, ನೆಕ್ಸ್ಟ್ ಟು ಜೆಕೆ ಟೈರ್ಸ್, ಮೈಸೂರು, KRS ರೋಡ್, ಮೋಗರಹಳ್ಳಿ. ಕಾಂಟ್ಯಾಕ್ಟ್ ನಂಬರ್ 08212477800, 08212582122.